ಮಾಡಿದೆ ಹೇಳಿದ್ನಲ್ಲ ನಿಮಗೆ ಜಾನ್ಸ್ವ್ಯಾಗನ್. ಸೊ ಇದೇ ಬ್ರ್ಯಾಂಡು. ಸೊ ಇವ್ರ ಹತ್ರ ನಾನು ಮಾಡಿಸಿದ್ದು. ಖಂಡಿತ ನೀವು ಗಾಡಿಗಳು ತೊಗೊಂಡ್ರೆ ಈ ಥರ ಬಾಡೀಸನ್ನು ಬಿಲ್ಡ್ ಮಾಡಬೇಕು, ಕಂಟೈನರ್ಸ್ ಬಿಲ್ಡ್ ಮಾಡಬೇಕಂದ್ರೆ ಈ ಜಾಗಕ್ಕೆ ಬರ್ಬೋದು. ದಿ ಪ್ರೈಸ್ ವಿಲ್ ಬಿ ಚೀಪ್ ಆ್ಯಂಡ್ ಬೆಸ್ಟ್ ಆ್ಯಂಡ್ ದ ಕ್ವಾಲಿಟಿ 100% ಯು ವಿಲ್ ಬಿ ಸ್ಯಾಟಿಸ್ಫೈಡ್. ಫೈನಲಾಗಿ ಹೇಳ್ಬಿಡ್ತೀನಿ ಏನು ರೇಟ್ ನನಗೆ ಸಿಕ್ತು. ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಶುರುಮಾಡೋ ಚಾನಲ್. ನಾನು ನಿಮ್ಮ ಇಮ್ರಾನ್ ಬಂದಿದ್ದೀನಿ ಹೊಸ ಅಡಿ ಜೊತೆಗೆ. ಎಲ್ಲಪ್ಪ ನಿಂತಿದೆ ಅಂತ ಕೇಳೋಕೆ ಹೋದರೆ, ಈಗ ನಾನು ಬಂದಿರುವಂಥ ಜಾಗ ಸೀಗೆಹಳ್ಳಿ, ಮಾಗಡಿ ಮೇನ್ ರೋಡಲ್ಲಿ ಸೀಗೆಹಳ್ಳಿ ಅಂತ ಒಂದು ಲೊಕೇಶನು. ಅಲ್ಲಿ ಏನಪ್ಪ ಇಮ್ರಾನ್ ಮಾಡ್ತಿದ್ದೆ ಅಂತ ಕೇಳೋಕೆ ಹೋದರೆ, ನೀವು ನೋಡಿರ್ಬೋದು ಆಲ್ಮೋಸ್ಟ್ ನಾವೊಂದು ಟ್ರಕ್ಕನ್ನು ತೊಗೊಂಡಿದ್ವಿ ನಮ್ಮ ಒಂದು LMZ ಬ್ರ್ಯಾಂಡ್ಗೋಸ್ಕರ, ನಮ್ಮ ಲಿಮ್ರಾಸ್ ಫರ್ನಿಚರ್ಗೋಸ್ಕರ, ಡೆಲಿವರಿ ಪರ್ಪಸ್ಗೋಸ್ಕರ ಒಂದು ಗಾಡಿಯನ್ನು ಪರ್ಚೇಸ್ ಮಾಡಿದ್ವಿ. ಟಾಟಾ AC CNG ವೆಹಿಕಲ್ ಅಲ್ವಾ. ಸೊ ಅದು ಬಂದುಬಿಟ್ಟು ಬರೀ ಟ್ರಕ್ ಮಾತ್ರ ತೊಗೊಂಡಿದ್ದು ನಾವು, ಬಟ್ ಹಿಂದ್ಗಡೆ ಯಾವುದೇ ಒಂದು ಬಾಡಿನ ನಾವು ಬಿಲ್ಡ್ ಮಾಡಿಲ್ಲ. ಸೊ ಅದು ಬಿಲ್ಡ್ ಮಾಡೋಕ್ಕೆ ಸುಮಾರು ಒಂದು ವಾರ ಸುತ್ತಾಡ್ತಿದ್ದೆ. ಎಲ್ಲಪ್ಪ ಕೊಡೋಣ, ಯಾವ ರೀತಿಯಲ್ಲಿ ಕೊಡೋಣ, ಕ್ವಾಲಿಟಿ ಹಿಂಗೆ ಮೇಂಟೈನ್ ಮಾಡ್ತಾರಾ ಇಲ್ವಾ ಅಂತ ಸುಮಾರು ಒಂದು ವಾರ, ಆಲ್ಮೋಸ್ಟ್ ಒಂದು 4 to 5 ಲೊಕೇಶನ್ಸ್ ನಾನು ಸುತ್ತಾಡಿ ಲಾಸ್ಟಾಗಿ ಒಂದು ಬೆಸ್ಟಾದ ಲೊಕೇಶನ್ ಬಂದಿದ್ದೆ ನಾನು. ಪ್ರೈಸ್ ವೈಸು ಎಲ್ಲ ನನಗೆ ಬೆಸ್ಟಾಗಿ ಮಾಡಿಕೊಟ್ಟಿದ್ರು. ಆಲ್ಮೋಸ್ಟ್ ನನಗೆ ಗೊತ್ತಿದ್ದಷ್ಟು ಬೆಂಗಳೂರಲ್ಲಿ ನಾನು ನೋಡಿದ ಪ್ರಕಾರ ದಿಸ್ ಈಸ್ ದ ಹ್ಯೂಜ್ ಬಾಡಿ ಬಿಲ್ಡಿಂಗ್ ಲೊಕೇಶನ್. ಅವರು ಬ್ರ್ಯಾಂಡ್ ಬಂದ್ಬಿಟ್ಟು ಜಾನ್ಸ್ವ್ಯಾಗನ್ ಬಾಡಿ ಬಿಲ್ಡರ್ ಅಂತ. ಆಲ್ಮೋಸ್ಟ್ ಸೂಪರಾಗಿ ಅದನ್ನ ಡೆವಲಪ್ ಮಾಡಿದ್ದಾರೆ. ನಾನು ಬನ್ನಿ ಹಂಗೆ ತೋರಿಸ್ತೀನಿ. ನೀವು ಇದ್ರ ಮುಂಚೆ ವೀಡಿಯೋ ಮಾಡಿದ್ವಲ್ಲ, ಸೊ ಅದು ವಿತೌಟ್ ಎನಿ ಬಾಡಿ ಬಿಲ್ಡಿಂಗ್ ನಾವು ಮಾಡಿದ್ವಿ. ಈಗ ಈ ಜಾನ್ಸ್ವ್ಯಾಗನ್ ಬಾಡಿ ಬಿಲ್ಡಿಂಗ್ ಅವರು ಕಟ್ಟಿದ್ದಾರೆ. ಅದನ್ನ ಡೆಪ್ತಾಗಿ ನನಗೆ ಎಕ್ಸ್ಪ್ರೆಷನ್ ಕೊಡ್ತೀನಿ ನಿಮಗೆ. ಬನ್ನಿ ಹೋಗೋಣ. ಸೊ ನೋಡ್ತಿರ್ಬೋದು ವೀಕ್ಷಕರೇ. ಸೊ ಮುಂಚೆ ಬಂದ್ಬಿಟ್ಟು ನಮ್ಮ ಗಾಡಿ ಬಂದ್ಬಿಟ್ಟು ವಿತೌಟ್ ಎನಿ ಅದು ಪ್ಲೈನಾಗಿತ್ತು, ಯಾವುದು ಬಾಡಿ ಇಲ್ದಿರೆ. ಬಟ್ ಈಗ ನೋಡ್ತಿರ್ಬೋದು ಎಲ್ಲ ಟಾರ್ಪೆಲ್ಲ ಕಟ್ಬಿಟ್ಟು ಎಲ್ಲ ಹೈಟು ಲೆಂತು ಬ್ರೆತ್ ಎಲ್ಲ ಸೂಪರಾಗಿ ಮಾಡಿಬಿಟ್ಟಿದ್ದಾರೆ. ಆಲ್ಮೋಸ್ಟು ನನಗೆ ನೋಡೋಕ್ಕೆ ಅಷ್ಟು ಖುಷಿ ಆಗ್ತಿದೆ. ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಕೊಟ್ಟಿದೆ ಅಂತ ಕೇಳೋಕೆ ಹೋದರೆ, ನೋಡಿ ಕ್ಯಾರಿಯರ್ ಕೊಟ್ಟಿದ್ದಾರೆ, ಮತ್ತು ಇದೊಂದು ಗಾರ್ಡ್ ಕೊಟ್ಟಿದ್ದಾರೆ, ಏರ್ ಫಿಲ್ಟರ್ ಗಾರ್ಡ್ ಕೊಟ್ಟಿದ್ದಾರೆ, ಮತ್ತು ಬ್ಯಾಟ್ರಿ ಗಾರ್ಡ್ ಕೊಟ್ಟಿದ್ದಾರೆ. ಅದಿಲ್ಲದ್ರೆ ಈ ಗಾಡೀಲಿ ಬರುವಂಥದ್ದು ನಮಗೆ ಮಡ್ ಫ್ಲಾಪ್ ಬರುತ್ತಲ್ಲ, ಫ್ಲಾಪ್ ಬಂದ್ಬಿಟ್ಟು ನಿಮಗೆ ಪ್ಲಾಸ್ಟಿಕ್ಕೇ ಬರೋದು. ಬಟ್ ಇವ್ರು ಕೊಟ್ಟಿರೋದು ಅವರೇ ಓನಾಗಿ ಬಿಲ್ಡ್ ಮಾಡಿ MSL ಮಾಡಿದ್ದಾರೆ. ಮತ್ತು ನಾವು ಇದು ಬಂದ್ಬಿಟ್ಟು ಗ್ಯಾಸ್ ಗಾಡಿ ತಾನೆ, ಸೊ ಅದು ಬಂದ್ಬಿಟ್ಟು ನಮಗೆ ಅದು ಒಂದು ಲಾಕ್ ಕೊಟ್ಟಿದ್ದಾರೆ. ಪೆಟ್ರೋಲ್ ಕ್ಯಾಪ್ ಬರುತ್ತಲ್ಲ ಅದೇ ಥರ CNG ಕ್ಯಾಪ್, ಗ್ಯಾಸ್ಗೆ ಇದೊಂದು ಕ್ಯಾಪ್ ಕೊಟ್ಟಿದ್ದಾರೆ. ಗಾಡೀಲಿ ಇದೆಲ್ಲ ಬಂದೇ ಇಲ್ಲ. ಸೊ ಮತ್ತು ಡೋರು, ನಾನು ಆ್ಯಕ್ಚುಲಿ ಡೋರ್ ಸ್ವಲ್ಪ ಹೈಟ್ ಮಾಡಿದ್ದೆ. ಸೊ ಡೋರ್ ಹೈಟ್ ಮಾಡಿಕೊಟ್ಟಿದ್ದಾರೆ. ಅದಿಲ್ಲದ್ರೆ ಡೋರ್ನ ಲಾಕ್ ಮಾಡೋಕ್ಕೆ ಇದೊಂದು ಪ್ಲೇಟು ನೋಡಿ. ಅವ್ರು ನಾನು ಕೊಟ್ಟಿರೋ ಬಂಪರು ಎಷ್ಟು ಭಾಳ ಸೂಪರಾಗಿದೆ ಅಂತ, ಸೂಪರಾಗಿ ಮಾಡಿದೆ. ಹೇಳಿದ್ನಲ್ಲ ನಿಮಗೆ ಜಾನ್ಸ್ವ್ಯಾಗನ್. ಸೊ ಇದೇ ಬ್ರ್ಯಾಂಡು. ಸೊ ಇವ್ರ ಹತ್ರ ನಾನು ಮಾಡಿಸಿದ್ದು. ಮತ್ತು ಇದು ನೋಡ್ಬೋದು, ನಾನು ಟೂಲ್ ಬಾಕ್ಸ್ ನಾನು ಕೊಟ್ಟಿದ್ದೆ. ಟೂಲ್ ಬಾಕ್ಸ್ ಏನಾದರೂ ನನ್ನ ಕಡೆ ಏನಾದರೂ ಸ್ಪೇರ್ಸ್ ಏನಾದರೂ ಎಕ್ಸ್ಟ್ರಾ ಮೆಟೀರಿಯಲ್ಸ್ ಇಡಬೇಕಂದ್ರೆ ನಾನು ಇಡ್ಬೋದು. ಸೊ ಅದೊಂದು ನಾನು ಮಾಡಿದ್ದೆ ಅಷ್ಟೇ. ಆಲ್ಮೋಸ್ಟು ಇದರಲ್ಲಿ ಬೇರೆ ಏನು ಚೇಂಜಸ್ ಇಲ್ಲ. ಬಟ್ ಏನಕ್ಕೆ ನಾನು ಈ ವಿಡಿಯೋ ಮಾಡ್ತೀನಿ ಅಂದರೆ, ನನ್ನ ಗಾಡಿನ ಮಾತ್ರ ತೋರಿಸೋಕ್ಕೋಸ್ಕರ ಇಲ್ಲ. 100% ಈ ಒಂದು ಜಾಗ ಎಷ್ಟೊಂದು ಜನರು ಗೊತ್ತಿರಲ್ಲ. ಈ ಜಾನ್ಸ್ವ್ಯಾಗನ್ ಅಂತ ಒಂದು ಬ್ರ್ಯಾಂಡ್ ಎಷ್ಟೊಂದು ಜನರು ಗೊತ್ತಿರಲ್ಲ. ನಾನು ನಿಮಗೆ ವೀಡಿಯೋಲಿ ತೋರಿಸ್ತೀನಿ ಎಷ್ಟು ದೊಡ್ಡದಾಗಿದೆ, ಎಷ್ಟೊಂದು ಗಾಡಿ ನಿಂತಿದೆ ಅಂತ. ನೋಡ್ರೆ ನೀವು ಆಶ್ಚರ್ಯ ಪಡ್ತೀರಾ. ಖಂಡಿತ ನೀವು ಗಾಡಿಗಳು ತೊಗೊಂಡ್ರೆ ಈ ಥರ ಬಾಡೀಸನ್ನು ಬಿಲ್ಡ್ ಮಾಡಬೇಕು, ಕಂಟೈನರ್ಸ್ ಬಿಲ್ಡ್ ಮಾಡಬೇಕಂದ್ರೆ ಈ ಜಾಗಕ್ಕೆ ಬರ್ಬೋದು. ದಿ ಪ್ರೈಸ್ ವಿಲ್ ಬಿ ಚೀಪ್ ಆ್ಯಂಡ್ ಬೆಸ್ಟ್ ಆ್ಯಂಡ್ ದ ಕ್ವಾಲಿಟಿ 100% ಯು ವಿಲ್ ಬಿ ಸ್ಯಾಟಿಸ್ಫೈಡ್. ನೋಡಿ ಟ್ರಕ್ಸಲ್ಲಿ ನೋಡ್ಬೋದು. ನಾನು CNG ಗಾಡಿ ತೊಗೊಂಡಲ್ಲ, ನೋಡಿ CNG ಗಾಡಿ ಇದೆಲ್ಲ. ಈಗ ಡೀಸೆಲ್ ಇರೋ ರೇಟಿಗೆ ಎಲ್ರಿಗೆ ಗ್ಯಾಸ್ ಗಾಡಿಗೆ ಹೋಗ್ತಿದ್ದಾರೆ ನೋಡಿ. ಆಲ್ಮೋಸ್ಟ್ ಇದು ಕಂಟೈನರ್ನ ಬಿಲ್ಡ್ ಮಾಡೋಕ್ಕೆ ತೊಗೊಂಬಂದಿರೋದು. ಡೀಸೆಲ್ ಕಾಲೆಲ್ಲ ಹೋಯ್ತು. ಪೊಲ್ಯೂಷನ್ ಲೆಸ್ ಮಾಡೋಕ್ಕೆ, ಕಾಸ್ಟ್ ಕಟ್ ಆಫ್ ಮಾಡೋಕ್ಕೆ ಈ ಥರ ಗಾಡಿ ಎಷ್ಟೊಂದು ಜನರು ಪರ್ಚೇಸ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ನೋಡ್ಬೋದು, ದಿಸ್ ಈಸ್ ಅ 19 feet ವೆಹಿಕಲ್. ಇದನ್ನು ಕಂಟೈನರ್ ಆಗಿ ಬಿಲ್ಡ್ ಮಾಡೋಕ್ಕೆ ಇಲ್ಲಿ ತೊಗೊಂಬಂದು ಬಿಟ್ಟಿದ್ದಾರೆ. ಇನ್ನಷ್ಟು ಸುಮಾರಷ್ಟು ಗಾಡಿಗಳಿದ್ದಾವೆ, ನೀವು ಬರ್ಬೋದು ಒಳಗಡೆ. ಹಂಗೆ ಬನ್ನಿ ಹೋಗೋಣ.
ವೀಕ್ಷಕರೇ, ಒಳಗಡೆ ಸೌಂಡು ಶಬ್ದ ಸ್ವಲ್ಪ ಜಾಸ್ತಿ ಇರುತ್ತೆ, ವಾಯ್ಸ್ ಸರಿಯಾಗಿ ಕ್ಯಾಚ್ ಆಗಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಹೊಸ ಗಾಡಿಯನ್ನು ತೊಗೊಂಬರ್ತೀವಲ್ಲ, ನಾವು ಅನ್ಸೈಜ್ ಮಾಡಬೇಕು, ಕೆಲವು ಸೈಜಸ್ ನಮಗೆ ಪರ್ಫೆಕ್ಟ್ ಇರಲ್ಲ ಅಂತಾಗ ನಾವು ಅದು ಹಿಂಗಡೆ ತೊಟ್ಟಿನ ಇವ್ರಿಗೇ ಕೊಟ್ಬಿಡ್ಬೋದು. ನೋಡಿ, ನೀವು ನೋಡ್ತಿರ್ಬೋದು, ಹೊಸ ಗಾಡಿಯಿಂದ ಬಂದಿರೋ ತೊಟ್ಟಿನ ಇವರೇ ಎದ್ಬಿಟ್ಟಿದ್ದಾರೆ. ಸೊ ಅದು ಒಂದು ಅಮೌಂಟಾಗಿ ಅವ್ರು ತೊಗೊಬಿಡ್ತಾರೆ. ಅದು ಏನು ಮಾರ್ಕೆಟ್ ಇದೆ ಅದು ಅಮೌಂಟ್ ಅವರೇ ತೊಗೊಬಿಡ್ತಾರೆ. ಬನ್ನಿ, ಇನ್ನು ಇದರಲ್ಲಿ ಏನೇನು ಸೆಕ್ಷನ್ ಇದೆ ನೋಡೋಣ. ನೋಡ್ತಿರ್ಬೋದು, ಇದೇ ಇವರ ಒಂದು ಎಂಟ್ರೆನ್ಸು. ಇವರು ಏನಿದು ಎಲ್ಲ A to Z ಎಲ್ಲೇ ಒಳಗಡೆ ಕೆಲಸ ಆಗ್ತಿದೆ, ಹೊರಗಡೆ ಯಾವುದೂ ಹೋಗಲ್ಲ, ಎಲ್ಲ ರೆಡಿ ಆಗಿಬಿಟ್ಟು ಗಾಡಿ ಹೊರಗಡೆ ಬರುತ್ತೆ. ಬನ್ನಿ ಹೋಗೋಣ. ಫಸ್ಟ್ ನಾವು ಶೀಟಿಂದ ಹೋಗೋಣ. ಶೀಟ್ ಅಂತ ಕೇಳೋಕ್ಕೋದ್ರೆ ಆಲ್ಮೋಸ್ಟ್ ನಾವು ಬಾಡಿ ಕಟ್ತೀವಲ್ಲ, ಆ ಒಂದು ಬಾಡಿಗೆ ಶೀಟ್ನ ಕಟ್ ಮಾಡೋದು ಈ ಮಿಷಿನೇ. ಆಲ್ಮೋಸ್ಟ್ ಈ ಮಿಷಿನ್ ಅಂತ ಯಾರ ಹತ್ರ ಅಲ್ಲ, ಇವ್ರ ಹತ್ರನೇ ಇದೆ. ನೋಡ್ತಿರ್ಬೋದು, ಶೀಟೆಲ್ಲ ಮಾಡ್ತಿದ್ದಾರೆ. ಶೀಟನ್ನ ಕಟ್ ಮಾಡಿ ನಿಮ್ಗೆ ಆಲ್ಮೋಸ್ಟ್ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ. ಹಂಗೆ ನೋಡ್ತಿರ್ಬೋದು, ಗಾಡಿ ಆಲ್ಮೋಸ್ಟ್ ಹೊರಗಡೆ ಒಂದು 2 ಗಾಡಿ ನಿಂತಿದೆ. ಇದು CNG ಗಾಡಿನೇ. ಬನ್ನಿ ಹೋಗೋಣ. ಇದು ಬಾಡಿ ಬಿಲ್ಡಿಂಗ್ ಸೆಕ್ಷನು. ಅಲ್ಲಿ ಕಟ್ಟಾಗಿರೋ ಶೀಟು ಬಿಲ್ಡ್ ಮಾಡಿದ್ದಾರೆ. ನೋಡಿ ಎಷ್ಟು ಭಾಳ ಸುಂದರವಾಗಿ ಮಾಡಿದ್ದಾರೆ. ಇದು ಗ್ಯಾಸ್ ಗಾಡಿನೇ. ಟ್ರಕ್ ನೋಡ್ಬೋದು ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಈಗ ಜಸ್ಟ್ ಈಗಲೇ ಪೇಂಟ್ ಮಾಡಿರೋದು. ಶಬ್ದ ಸ್ವಲ್ಪ ಜಾಸ್ತಿ ಇದೆ, ಆ ಕಡೆ ಹೋಗ್ಬಿಡೋಣ ಬನ್ನಿ. ನೋಡಿ, ಸೊ ಬಿಲ್ಡ್ ಮಾಡಿ ಎಲ್ಲ ವೆಲ್ಡ್ ಮಾಡ್ತಿದ್ದಾರೆ. ಅವರು ಪೈಂಟ್ ಮಾಡ್ತಿದ್ದಾರೆ ನೋಡಿ. ಅವರು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಇದು ಇವ್ರು ಮಾಡ್ತಿರೋದು. ಗಾಡಿಗೆ ನೋಡಿ ವೀಕ್ಷಕರೇ, ಎಷ್ಟು ಗಾಡಿ ನಿಂತಿದೆ ಅಂತ. ಎಲ್ಲ ಬ್ರ್ಯಾಂಡು ಟ್ರಕ್ ಇಲ್ಲಿದೆ. ನನ್ನ ಕಣ್ಣಿಗೆ ಒಂದು 20 ಗಾಡಿ ಮೇಲೆ ಕಾಣಿಸ್ತು. ಒಂದು ದಿವಸಕ್ಕೆ ಎಷ್ಟೋ ಒಂದು 5-6 ಗಾಡಿ ಮಾಡಿಬಿಟ್ಟು ಹೊರಗಡೆ ಕಳ್ಸಾರ ಅನ್ಸುತ್ತೆ ಮೇ ಬಿ. ಇಷ್ಟು ಗಾಡಿ ನಿಂತಿದೆ ಅಂತ ಕೇಳಕ್ಕೆ ಹೋದರೆ ರೇಟು ಒಂದು ಕಡಿಮೆ ಇರಬೇಕು, ಇನ್ನೊಂದು ಕ್ವಾಲಿಟಿ ಚೆನ್ನಾಗಿರಬೇಕು. ಆ ಒಂದು ಕಾರಣಕ್ಕೋಸ್ಕರನೇ ಇಷ್ಟೊಂದು ಜನರು ಹುಡ್ಕೊಂಡು ಇಲ್ಲಿ ಬರ್ತಾರೆ ಅಲ್ವಾ. ಆಲ್ಮೋಸ್ಟು ನಾನು ಟ್ರಾವೆಲ್ ಮಾಡಿರೋದೇ ನೋಡೋಕೆ ಹೋದರೆ ಇಟ್ಸ್ ಮೋರ್ ದೆನ್ 30 to 35 ಕಿಲೋಮೀಟರ್ಸ್, 30-35 ಕಿಲೋಮೀಟರ್ ದೂರದಿಂದ ಬರ್ತಾಯಿದ್ದೀನಿ ಇಲ್ಲಿ ಗಾಡಿನ ಬಿಡೋಕ್ಕೆ, ಗಾಡಿನ ತೊಗೊಂಡೋಗೋಕ್ಕೆ ಅಲ್ವಾ. ಟು ಬಿ ಫ್ರ್ಯಾಂಕ್, ನನ್ನ ಗಾಡಿನ ನಾನು ಪ್ರೈಸ್ ಹೇಳ್ತೀನಿ ನಿಮಗೆ. ಬನ್ನಿ. ನೋಡಿ ಎಲ್ಲ ಹಿಂಗೆ ಕಟ್ಟಿದ್ದಾರೆ ಅಂತ. ಇನ್ನೂ ಇದೆ ಆ್ಯಕ್ಚುಲಿ, ಎಲ್ಲ ತೋರಿಸ್ಬೇಕಂದ್ರೆ ನಿಮಗೂ ಬೋರ್ ಹೊಡಿತಿದೆ ಅಲ್ವಾ. ಸೊ ಅದಕ್ಕೆ ಆದಷ್ಟು ಶಾರ್ಟ್ ಆ್ಯಂಡ್ ಸ್ಪೀಡಾಗಿ ಎಷ್ಟು ಚೆನ್ನಾಗಿ ತೋರಿಸ್ಬೇಕು ಅಷ್ಟು ಚೆನ್ನಾಗಿ ತೋರಿಸಿದ್ದೀನಿ. ಓಕೆ, ನಾನು ಫೈನಲಾಗಿ ಹೇಳ್ಬಿಡ್ತೀನಿ ಏನು ರೇಟ್ ನನಗೆ ಸಿಕ್ತು, ಮಾರ್ಕೆಟ್ ರೇಟ್ ಏನಿತ್ತು ಎಲ್ಲ ಫೈನಲಾಗಿ ಹೇಳ್ಬಿಡ್ತೀನಿ, ಮುಗಿಸ್ಬಿಡೋಣ. ಫೈನಲಾಗಿ ಎಂಡಿಗೆ ಬಂದುಬಿಡೋಣ. ಈಗ ನಾನು ಮಾಡಿರುವಂಥ ಒಂದು ಟಾಟಾ AC CNG ವೆಹಿಕಲ್. ಈ ಗಾಡಿ ಬಂದು ನನಗೆ ಬಿದ್ದಿರೋ ಕಾಸ್ಟು ಆಲ್ಮೋಸ್ಟ್ ಲೈಕ್ 49,000, 49,000 ನನಗೆ ಬಿದ್ದಿದೆ. ಬಟ್ ಈ ಒಂದು ಕಾಸ್ಟು ನಾನು ಮಾರ್ಕೆಟ್ನ ಕಂಪೇರ್ ಮಾಡೋಕ್ಕೋದ್ರೆ ಸುಮಾರು 1 ವಾರ ಸುತ್ತಾಡಿದ್ದೀನಿ. ಅಲ್ಲಿಂದ ಈ ಥರ ಒಂದು ಬಾಡಿ ಬಿಲ್ಡಿಂಗ್ ಒಂದು 7-8 ಲೊಕೇಶನ್ ಸುತ್ತಾಡಿದ್ದೀನಿ. ಅವರು ನನಗೆ ಹೇಳಿರೋ ಕಾಸ್ಟು ಮಿನಿಮಮ್ 57,000 ಹೇಳಿದ್ರು, ಮ್ಯಾಕ್ಸಿಮಮ್ 60,000 ಹೇಳಿದ್ರು. ಬಟ್ ಇಲ್ಲಿ ಬಂದಿದ್ದಕ್ಕೆ ಐ ಸೇವ್ಡ್ ಅರೌಂಡ್ 8,000 to 9,000. ಅದಿಲ್ಲದಿರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ನನಗೆ ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಐ ರಿಯಲಿ ಲವ್ ದಿಸ್ ಮೂಮೆಂಟ್. ಸೊ ಯಾಕೆ ನಾನು ನಿಮ್ಮ ಜೊತೆ ಈ ಒಂದು ಒಳ್ಳೆಯ ವಿಷಯನ ಶೇರ್ ಮಾಡಬಾರ್ದು, ನಿಮಗೂ ಗೊತ್ತಾಗಬೇಕಲ್ಲ. ನೀವೇನಾದ್ರು ಗಾಡಿ ತೊಗೊಂಡ್ರೆ ಈ ಲೊಕೇಶನ್ ಬಂದು ನೀವು ಬಾಡಿ ಬಿಲ್ಡಿಂಗ್ ಮಾಡ್ಕೋಬೋದು. 100% ನೀವು ಖುಷಿ ಆಗ್ತಾರ ಇಲ್ಲಿ ಬಂದು ನೀವು ಬಾಡಿ ಬಿಲ್ಡಿಂಗ್ ಮಾಡಿದ್ರೆ. ಸೊ ನನಗೆ ಖುಷಿ ಆಯಿತು, ಅದಕ್ಕೆ ನಾನು ನನ್ನ ಗಾಡಿಯನ್ನು ತೋರಿಸ್ಬಿಟ್ಟು ನಿಮ್ಗೆ ಇದು ಮಾಡ್ತಿದ್ದೀನಿ. ತಿರ್ಗಾ ಹೇಳ್ತಿದ್ದೀನಿ, ಈ ಲೊಕೇಶನ್ ಇರೋದು ಮಾಗಡಿ ರೋಡಲ್ಲಿ ಸೀಗೆಹಳ್ಳಿ ಅನ್ನೋ ಲೊಕೇಶನಲ್ಲಿ. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಒಂದು ಪ್ರೊಪ್ರೈಟರ್ ಅವ್ರ ಹೆಸರು ಬಂದುಬಿಟ್ಟು ಜಾನ್ ಮುರುಗನ್ ಅಂತ, ಬ್ರ್ಯಾಂಡ್ ಬಂದುಬಿಟ್ಟು ಜಾನ್ಸ್ವ್ಯಾಗನ್ ಬಾಡಿ ಬಿಲ್ಡಿಂಗ್ ಅಂತ. ಹೆಚ್ಚಿನ ಮಾಹಿತಿಗೋಸ್ಕರ ಅವರ ಲೊಕೇಶನು ಮತ್ತು ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ. ಬೇಕೆಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಶುರುಮಾಡೋ ಯೂಟ್ಯೂಬ್ ಚಾನಲ್ಗೆ ಲೈಕು, ಸಬ್ಸ್ಕ್ರೈಬ್ ಮರಿದಿರೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಗಲೇ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Until and unless, this is signing off Imran. Bye.